ಕೋರ್ಮಂಗಲ ಪೊಲೀಸರು ಭರ್ಜರಿ ಭೇಟಿಯಾಡಿದ್ದಾರೆ, ಅಂತಾರಾಜ್ಯ ಕಳ್ಳರನ್ನ ಬಂಧಿಸಿದ್ದಾರೆ. ಮನೆಗಳು ಮಾಡ್ತಾ ಇದ್ದಂತ ಮೂವರು ಖತರ್ನಾಕ್ ಕಳ್ಳರನ್ನ ಅರೆಸ್ಟ್ ಮಾಡಿದ್ದಾರೆ. ಇವರೆಲ್ಲರೂ ಕೂಡ ಬೇರೆ ಬೇರೆ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಬಂದವರು ಅನ್ನೋ ತಿಳಿದು ಬಂದಿದೆ. ಒಡಿಶಾ ಅಸ್ಸಾಂ ಮೂಲದ ಮೂವರ ಬಂಧನ ಆಗಿದೆ. ಮನೆಗಳ್ಳತನ ಮಾಡಿ ಇದೀಗ ಪೊಲೀಸರ ಅತಿಥಿಯಾಗಿದ್ದಾರೆ. ಸುಮಾರು 70 ಲಕ್ಷ ಮೌಲ್ಯದ ಚಿನ್ನಾಭರಣವನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಈ ಬಗ್ಗೆ ಪೊಲೀಸ್ ಆಯುಕ್ತ ಪ್ರತಾಪ್ ರೆಡ್ಡಿ ಮಾಹಿತಿಯನ್ನು ನೀಡಿದ್ದಾರೆ. ಕೋರ್ಮಂಗಲ ಪೊಲೀಸರ ಭರ್ಜರಿ ಭೇಟಿಯ ಸುದ್ದಿಯನ್ನು ನೋಡ್ತಾ ಇದ್ದೀವಿ. ಬಹುತೇಕ ಅದೆಷ್ಟೋ ಮನೆಗಳಲ್ಲಿ ಕಳ್ಳತನವನ್ನು ಮಾಡಿ ಈಗ ಒಂದೇ ಸಲ ತಗ್ಲಾಕೊಂಡಿದ್ದಾರೆ. ಸುಮಾರು 70 ಲಕ್ಷ ಮೌಲ್ಯದ ಚಿನ್ನಾಭರಣಗಳು, ಒಂದಿಷ್ಟು ಹಾರ್ಡ್ ಕ್ಯಾಶ್, ಇನ್ನಿತರ ವಸ್ತುಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಗಮನಿಸ್ತಾ ಇದ್ದೀರಿ ನೋಡಿ, ಮನೆಗಳತನ ಅಂತಂದ್ರೆ ಕೇವಲ ಚಿನ್ನ ಬಣ್ಣ ದುಡ್ಡು ಮಾತ್ರ ಅಲ್ಲ, ಮೊಬೈಲ್ ಫೋನ್ಗಳನ್ನು ಕೂಡ ಇವರು ಕಳ್ಳತನ ಮಾಡ್ತಾ ಇದ್ರು. ಯಾವ್ಯಾವ ಫೋನ್ಗಳಿದೆ ಅಂತಂದ್ರೆ ನಿಮ್ಗೆ ಗೊತ್ತಾಗ್ತಾ ಇದೆ, ಐಫೋನು, ನೆಕ್ಸಸ್ಸು, ಆ್ಯಪಲ್ಲು, ಎಲ್ಲ ಕಂಪ್ನಿಯ ದೊಡ್ಡ ದೊಡ್ಡ ಫೋನ್ಗಳನ್ನು ಇವರು ಕದ್ಕೊಂಡು ಹೋಗ್ತಾ ಇದ್ರು, ಅವುಗಳನ್ನು ರೀಸೇಲ್ ಮಾಡ್ತಾ ಇದ್ರು. ಈ ಕಡೆ ನೋಡಿ, ವಾಚು, ಲಕ್ಷ ಲಕ್ಷ ಮೌಲ್ಯದ ವಾಚ್ಗಳನ್ನು ಕೂಡ ಕಳ್ಳತನ ಮಾಡಿದ್ದಾರೆ. ಚಿನ್ನಾಭರಣ ಕಳ್ಳತನ ಮಾಡಿದ್ದಾರೆ, ಕ್ಯಾಶ್ ಕಳ್ಳತನ ಮಾಡಿದ್ದಾರೆ. ಅಂದರೆ ಸಿಕ್ಕಿದ್ದನ್ನೆಲ್ಲ ದೋಚ್ತಾರೆ ಅಂತಾರಲ್ಲ, ಹಾಗೆ ಸಿಕ್ಕಿದ್ದನ್ನೆಲ್ಲ ದೋಚ್ಕೊಂಡು ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಇವರೆಲ್ಲರೂ ಕೂಡ ಅಸ್ಸಾಮು ಒಡಿಶಾ ಮೂಲದವರು ಅನ್ನೋ ತಿಳಿದು ಬಂದಿದೆ. ಪೊಲೀಸರು ಜೆಪಿ ನಗರದ ಎರಡು ಪ್ರಕರಣಗಳಲ್ಲಿ ಮತ್ತು ಜಯನಗರದ ಒಂದು ಪ್ರಕರಣದಲ್ಲಿ ಉತ್ತಮವಾದಂತಹ ತನಿಖೆ ಕಾರ್ಯವನ್ನು ಮಾಡಿದ್ದಾರೆ. ಇದರಲ್ಲಿ ಕಳೆದು ಹೋದಂತಹ ಎಲ್ಲ ಚಿನ್ನಾಭರಣಗಳಾಗಲಿ ಅಥವಾ ಹಣ ಆಗಲಿ, ಮತ್ತು ಒಂದು ಪ್ರಕರಣದಲ್ಲಿ ಒಂದು ಲೈಸೆನ್ಸ್ ವೆಪನ್ನು, ಜೀವಂತ ಗುಂಡುಗಳನ್ನು ಸಹ ಚೋರಿ ಮಾಡಿಕೊಂಡು ಹೋಗಿದ್ದು, ಎಲ್ಲ 2 ಕೋಟಿಯಷ್ಟು. ಮುಖ್ಯವಾಗಿ ನಾನು ಸಾರ್ವಜನಿಕರಿಗೆ ತಮ್ಮೆಲ್ಲರ ಮುಖಾಂತರ ತಿಳಿಸುವುದೇನೆಂದರೆ, ಈ 3 ಪ್ರಕರಣಗಳಲ್ಲಿ ಯಾವ್ಯಾವ ಮನೆಗಳಲ್ಲಿ ಕಳ್ಳತನ ಆಗಿದೆಯೋ ಅವರು ಕೆಲಸಕ್ಕಿಟ್ಟುಕೊಂಡಿದ್ದ ವ್ಯಕ್ತಿಗಳ ಗುರುತು